ಹಾಯ್ ಸ್ನೇಹಿತರೆ, ನಮಸ್ಕಾರ. ವೆಲ್ಕಮ್ ಟು ಕಾರ್ ಟಾಕ್ಸ್. ನಾನು ಅನಿಲ್ ಕುಮಾರ್. ಇವತ್ತಿನ ವಿಡಿಯೋ ಈಸ್ ಗೋಯಿಂಗ್ ಟು ಬಿ ಆಲ್ ಅಬೌಟ್ ಏರ್ ಫಿಲ್ಟರ್ಸ್. ಏರ್ ಫಿಲ್ಟರ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ವೆಹಿಕಲ್ಸಲ್ಲಿ. ಅದು 2 ವೀಲರ್ಸ್ ಆಗಿರ್ಬೋದು, 4 ವೀಲರ್ಸ್ ಆಗಿರ್ಬೋದು. ಇದರಿಂದ ನಮ್ಮ ವೆಹಿಕಲ್ನ ಪರ್ಫಾರ್ಮೆನ್ಸ್ ಹಾಗೂ ಮೈಲೇಜ್ ಕೂಡ ಡಿಪೆಂಡ್ ಆಗಿರುತ್ತೆ. ಅದು ಹೇಗೆ ಅಂತೀರಾ? ಈ ಎಂಟೈರ್ ವಿಡಿಯೋ ನೋಡ್ರಿ, ಡೀಟೇಲ್ ಆಗಿ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿ ನನ್ನ ಹತ್ರ ಟಾಟಾ ಇಂಡಿಕಾ ಇದೆ ಹಾಗೂ ರೆನೋ ಟ್ರೈಬರ್ ಇದೆ. ಇದು ಪೆಟ್ರೋಲ್ ಇಂಜಿನ್, ಇದು ಡೀಸೆಲ್ ಇಂಜಿನ್. ಈ ಎರಡೂ ವೆಹಿಕಲಲ್ಲಿ ಏರ್ ಫಿಲ್ಟರ್ ಯಾವ ರೀತಿ ನಾವು ಮನೆಯಲ್ಲೇ ಚೇಂಜ್ ಮಾಡ್ಕೋಬಹುದು, ಅದನ್ನು ಯಾವ ರೀತಿ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇರಬಹುದು, ಇದು ರೆನೋ ಟ್ರೈಬರ್ನ ಇಂಜಿನ್, ಇದು ಟಾಟಾ ಇಂಡಿಕಾ ಇಂಜಿನ್. ಇಲ್ಲೇನು ಬ್ಲ್ಯಾಕ್ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಇದ್ರ ಒಳಗೆ ನಮಗೆ ಏರ್ ಫಿಲ್ಟರ್ ಇರೋದು. ಇದನ್ನು ನಾವು ಓಪನ್ ಮಾಡ್ಕೋಬೇಕು. ಈ ಏರ್ ಫಿಲ್ಟರ್ ಕೆಲಸ ಏನಪ್ಪ ಅಂದರೆ, ಕ್ಲೀನ್ ಆಗಿರೋ ಏರ್ನ ಇಂಜಿನ್ ಒಳಗೆ ಕಳಿಸುತ್ತೆ. ಕಂಪಾರಿಸನ್ ತಗೊಳ್ಳೋದಾದ್ರೆ, ನಾವು ಉಸಿರಾಡ್ಲಿಕ್ಕೆ ಹೇಗೆ ನಮ್ಮ ಮೂಗಿಂದ ಕ್ಲೀನ್ ಆಗಿರೋ ಏರ್ ನಮ್ಮ ಲಂಗ್ಸ್ ಹೋಗುತ್ತಲ್ಲ, ಅದೇ ರೀತಿ ಇಂಜಿನ್ ಒಳಗೆ ಕೂಡ ಕ್ಲೀನ್ ಆಗಿರೋ ಏರ್ ಹೋಗುತ್ತೆ. ನಮ್ಮ ಸುತ್ತಮುತ್ತ ಸರೌಂಡಿಂಗ್ ಎಲ್ಲ ಡಸ್ಟ್ ಇಂದ ಕ್ರಿಯೇಟ್ ಆಗಿರುತ್ತೆ ಏರ್. ಆ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಬ್ಲಾಕ್ ಮಾಡೋ ಕೆಲಸನೇ ಈ ಏರ್ ಫಿಲ್ಟರ್ ಮಾಡೋದು. ಇದು ಎಷ್ಟು ನೀಟ್ ಆಗಿರುತ್ತೋ, ಎಷ್ಟು ಕ್ಲೀನ್ ಆಗಿರುತ್ತೋ, ಅದೇ ರೀತಿ ನಮ್ಮ ಗಾಡಿ ಪರ್ಫಾರ್ಮೆನ್ಸ್, ಮೈಲೇಜ್ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಈ ಹೊಸ ಗಾಡಿಗಳಿಗೆ ಏನ್ ಮಾಡಿದಾನೆ ಅಂದ್ರೆ, ಈ ರೀತಿ ಕ್ಲಿಪ್ ಸಿಸ್ಟಮ್ ಕೊಟ್ಟಿದ್ದಾನೆ. ಈ ಕ್ಲಿಪ್ ರಿಮೂವ್ ಮಾಡಿದ್ಮೇಲೆ ನಾವು ಇಲ್ಲಿ ನೋಡಬಹುದಲ್ವಾ. ಸೊ ಇದ್ರೊಳಗೆ ಏನು ನೋಡ್ತಾ ಇದ್ರಲ್ಲ, ಇದು ಈ ವೆಹಿಕಲ್ನ ಏರ್ ಫಿಲ್ಟರ್. ಇದು ಕ್ಲೀನ್ ಆಗಿದೆ, ಯಾಕಂದ್ರೆ ರೀಸೆಂಟ್ ಆಗಿ ಇದನ್ನು ಸರ್ವಿಸ್ ಮಾಡಿಸಿದೆ, ಹಾಗಾಗಿ ಹೊಸದು ಹಾಕಿದ್ದಾರೆ. ಇದನ್ನ ನಾವು ಈ ರೀತಿ ಹೊರಗೆ ತಕ್ಕೊಂಡು ಡಸ್ಟ್ ಮಾಡ್ಕೋಬಹುದು. ಡಸ್ಟ್ ಮಾಡಿ ಇದನ್ನ ಮತ್ತೆ ಇದೇ ರೀತಿಯಲ್ಲಿ ಫಿಟ್ ಅಪ್ ಮಾಡ್ಕೋಬಹುದು. ಇಲ್ಲಿ ಕುಂದ್ರಿಸಿ ಇದನ್ನ ಲಾಕ್ ಮಾಡ್ತೀವಿ. ಇದು ಹೊಸ ಗಾಡಿಗಳಿಗಾಯ್ತು. ಆದ್ರೆ ಹಳೆ ಗಾಡಿಗಳಿಗೆ ಯಾವ ರೀತಿ ತಗೊಳ್ಳೋದು? ಈ ಟಾಟಾ ಇಂಡಿಕಾ ಹಳೆ ಗಾಡಿ ಅಲ್ವಾ, ಹಾಗಾಗಿ ಇಲ್ಲಿ ನೀವು ಸ್ಕ್ರೂಸ್ ನೋಡಬಹುದು. ಈ ಸ್ಕ್ರೂಸ್ ನ ರಿಮೂವ್ ಮಾಡಿದ್ರೆ ನಮಗೆ ಇದ್ರ ಕೆಳಗೆ ಏರ್ ಫಿಲ್ಟರ್ ಸಿಗುತ್ತೆ. ಸ್ಕ್ರೂಸ್ ನ ನಾವು ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡ್ಕೊಂಡ ಮೇಲೆ ಇಲ್ಲೇ ನಮಗ್ ಕಾಣ್ತಾ ಇದೆಯಲ್ಲ, ನೋಡ್ತಾ ಇದ್ರ ಸ್ನೇಹಿತರೆ, ಇದು ಯಾವ ರೀತಿ ಇದೆ. ಈ ಏರ್ ಫಿಲ್ಟರ್ ಏನ್ ನೋಡ್ತಾ ಇದ್ರಲ್ಲ, ನೋಡ್ರಿ ಎಷ್ಟು ಡಸ್ಟ್ ಅಕ್ಯುಮುಲೇಟ್ ಆಗಿದೆ ಇದರಲ್ಲಿ. ಸೊ ಇಷ್ಟು ಡಸ್ಟ್ ಇದ್ರೆ ಕಾರ್ ಇಲ್ಲಿ ಪಿಕಪ್ ಆಗ್ಬೇಕು, ನಿಮಗೆ ಮೈಲೇಜ್ ಯಾವ ರೀತಿ ಬರಬೇಕು. ಹಾಗಾಗಿ ಅವಾಗ ಇದನ್ನ ತೆಗೆದು ಈ ರೀತಿ ಡಸ್ಟ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರೋ ಡಸ್ಟ್ ನಾವು ಲೈಟ್ ಆಗಿ ರಿಮೂವ್ ಮಾಡಬಹುದು. ಹಾಗೆ ಇದನ್ನ ರೀಯೂಸ್ ಮಾಡ್ಕೋಬಹುದು. ಆದ್ರೆ ಇಷ್ಟು ಡಸ್ಟ್ ಇರೋದು ಯಾವತ್ತೂ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಹೊಸದ್ ಫಿಟ್ ಅಪ್ ಮಾಡ್ಬಿಡ್ರಿ, ವೆಹಿಕಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಹೊಸದ್ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಇದೆ ಅಂತ. ಡಿಫ್ರೆನ್ಸ್ ಕಾಣ್ತಾ ಇದೆಯಾ ನಿಮಗೆ? ಇದು ನೋಡ್ರಿ ಹೇಗಿದೆ. ಇದರಿಂದನೇ ನಮಗೆ ಡಿಫ್ರೆನ್ಸ್ ಕ್ರಿಯೇಟ್ ಆಗೋದು. ಇಷ್ಟು ಡಸ್ಟ್ ನಿಮಗೆ ಕಂಡಾಗ ಇಮ್ಮಿಡಿಯೇಟ್ ಏರ್ ಫಿಲ್ಟರ್ ಹೊಸದು ಹಾಕ್ಬಿಟ್ರಿ. ಸೊ ಇದನ್ನು ಯಾವ ರೀತಿ ಹೇಳಿದ್ನಲ್ಲ, ಇದನ್ನು ತೆಗೀರಿ. ಈ ಬಾಕ್ಸ್ ಓಪನ್ ಮಾಡಿದ್ವಲ್ಲ, ಸೊ ಇದ್ರ ಒಳಗೆ ಇದನ್ನು ಕೂಡಿಸ್ಬೇಕು. ಸೊ ಫಿಕ್ಸ್ ಮಾಡಿರಿ. ಅದಾದಮೇಲೆ ಹೊಸ ಏರ್ ಫಿಲ್ಟರ್ ಫಿಕ್ಸ್ ಮಾಡಿದ ಕೂಡಲೇ ಮತ್ತೆ ಆ್ಯಸ್ ಇಟ್ ಈಸ್ ಸ್ಕ್ರೂಗಳನ್ನ ಟೈಟ್ ಅಪ್ ಮಾಡಿಬಿಡ್ರಿ. ಈ ಹಳೆ ಗಾಡಿಗಳಿಗಿದ್ರೆ ಮಾತ್ರ ಸ್ವಲ್ಪ ತೊಂದರೆ ನಮಗೆ, ಯಾಕಂದರೆ ಇದರಲ್ಲಿ ಸ್ಕ್ರೂ ಸಿಸ್ಟಮ್ ಇರೋದು. ಹೊಸ ಗಾಡಿಗಳಿಗೆ ಈ ಪ್ರಾಬ್ಲಮ್ ಇಲ್ಲ. ತೋರಿಸಿದ್ನಲ್ಲ ಟ್ರೈಬರಲ್ಲಿ ನೀವು ನೋಡಿದ್ರಿ, ಜಸ್ಟ್ ಕ್ಲಿಪ್ಪಿಂಗ್ ಸಿಸ್ಟಮ್ ಇರೋದು. ಅದು ಈಸಿ ಆಗುತ್ತೆ ನಮ್ಗೆ ಚೇಂಜ್ ಮಾಡೋದಕ್ಕೆ. ಸ್ನೇಹಿತರೆ, ಐ ಸಜೆಸ್ಟ್ ಯು ಟು ಚೇಂಜ್ ದಿಸ್ ಏರ್ ಫಿಲ್ಟರ್ ರೆಗ್ಯುಲರ್ಲಿ 5000 ಕಿಲೋಮೀಟರ್ ಒಂದ್ಸರಿ. ಯಾಕಂದರೆ 10,000 ಕಿಲೋಮೀಟರ್ ಒಂದ್ಸರಿ ನಾವು ಸರ್ವಿಸ್ ಮಾಡಿಸ್ತೀವಲ್ಲ, ಅವಾಗ ಆ್ಯಸ್ ಯೂಶ್ವಲ್ ಚೇಂಜ್ ಮಾಡ್ತಾರೆ. ಅಷ್ಟುವರೆಗೂ ವೆಯ್ಟ್ ಮಾಡೋ ಬದಲು ನಮ್ಮ ಇಂಜಿನ್, ನಮ್ಮ ವೆಹಿಕಲ್ ನೀಟಾಗಿರೋದಕ್ಕೆ 5000 ಕಿಲೋಮೀಟರ್ ಒಂದ್ಸರಿ ಚೇಂಜ್ ಮಾಡಿಸೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ಇಲ್ಲ 1000 ಕಿಲೋಮೀಟರ್ ಒಂದ್ಸರಿ ರೈಡ್ ಆಗಿ ಬಂದ ಮೇಲೆ ಅದನ್ನು ಹೊರಗೆ ತೆಗೀರಿ. ಈಗ ಡಸ್ಟ್ ಮಾಡೋದು ತೋರಿಸಿದ್ನಲ್ಲ, ಆ ರೀತಿ ಡಸ್ಟ್ ಮಾಡಿ ಒಳಗೆ ಕುಂದಿರಿಸ್ಬಿಡ್ರಿ. ಇದರಿಂದ ನಮಗೆ ಪರ್ಫಾರ್ಮೆನ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ ಹಾಗೂ ಮೈಲೇಜ್ ಕೂಡ ಚೆನ್ನಾಗಿ ಅಚೀವ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಉತ್ಸಾಹ ಜಾಸ್ತಿ ಆಗುತ್ತೆ ಹೊಸ ವೀಡಿಯೋಸ್ ಮಾಡಲಿಕ್ಕೆ. ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಂಟಿಲ್ ದೆನ್ ಸ್ಟೇ ಟ್ಯೂನ್ ಟು ಕಾರ್ ಟಾಕ್ಸ್.